ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆ ತಿನಿಸುಗಳ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ಮಾಡುತ್ತಿರುವಂತಹ ರೆಸಿಪಿ ಕಡಲೆ ಪೂರಿ ಉಂಡೆ. ಇದನ್ನು ತುಂಬ ಸುಲಭವಾಗಿ ಮಾಡಬಹುದು. ಹಾಗಾದರೆ ಕಡಲೆ ಪೂರಿ ಉಂಡೆ ಮಾಡುವುದು ಹೇಗೆಂದು ನೋಡೋಣ. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಟುಕೊಳ್ಳಬೇಕು. ಬಾಣಲೆಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿಕೊಳ್ಳಬೇಕು. ಹಾಗೆ ಬೆಲ್ಲ ಮುಳುಗುವಷ್ಟು ಸ್ವಲ್ಪ ನೀರು ಹಾಕಿಕೊಂಡ್ರೆ ಸಾಕು. ಇಷ್ಟು ನೀರು ಹಾಕಿಕೊಂಡರೆ ಸಾಕು. ಹಾಕಿಕೊಂಡು ಪಾಕ ಬರುವವರೆಗೂ ಚೆನ್ನಾಗಿ ಕುದಿಸಿ. ಬೆಲ್ಲ ಎಲ್ಲ ಚೆನ್ನಾಗಿ ಈ ರೀತಿ ಕರಗಿಸಿಕೊಳ್ಳಬೇಕು. ಪಾಕ ಈ ರೀತಿ ಕಲರ್ ಚೇಂಜ್ ಆಗುತ್ತಾ ಇರುತ್ತೆ. ಪಾಕ ಈ ರೀತಿ ಎಲ್ಲ ಚೆನ್ನಾಗಿ ಬಂದ ನಂತರ ಅದನ್ನು ಒಂದು ಪಾತ್ರೆಗೆ ಸ್ವಲ್ಪ ನೀರು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಪಾಕ ಹಾಕಿ ಅದನ್ನು ಈ ರೀತಿ ಎಲ್ಲ ಚೆಕ್ ಮಾಡಬೇಕು. ಆ ಪಾಕವನ್ನು ಈ ರೀತಿ ಮುರಿದರೆ ಪಟ್ಟಂತ ಮುರಿಯಬೇಕು. ಆಗ ಪಾಕ ರೆಡಿಯಾಗಿರುತ್ತದೆ. ಈ ರೀತಿ ಪಾಕ ರೆಡಿಯಾದ ಮೇಲೆ ಸಣ್ಣ ಉರಿ ಇಟ್ಟುಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ಹುರಿಗಡಲೆ ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಂಡಕ್ಕಿ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡುತ್ತಾ ಹಾಕಿಕೊಳ್ಳಬೇಕು. ಪಾಕದಲ್ಲೆಲ್ಲ ಈ ರೀತಿ ಕಡಲೆಪುರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸಣ್ಣ ಉರಿಯಲ್ಲಿ ಇದನ್ನೆಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಆದ ನಂತರ ಒಂದು ತಟ್ಟೆಗೆ ಎಣ್ಣೆ ಸವರಿಕೊಂಡು ಅದಕ್ಕೆ ಹಾಕಿಕೊಳ್ಳಬೇಕು. ಈ ರೀತಿ ಎಲ್ಲ ಹಾಕಿಕೊಂಡು ಕೈಗೆ ಸ್ವಲ್ಪ ನೀರು ಸವರಿಕೊಂಡು, ಬಿಸಿ ಇರುತ್ತದೆ, ಬಿಸಿ ಇರುವಾಗಲೂ ಇದು ಮಾಡಿಕೊಳ್ಬೇಕು. ಕೈಗೆ ನೀರು ಸವರಿಕೊಂಡು ಈ ರೀತಿ ಬಿಗಿಯಾಗಿ ಉಂಡೆಗಳನ್ನೆಲ್ಲ ಮಾಡಿಕೊಳ್ಬೇಕು. ಈ ರೀತಿ ಚೆನ್ನಾಗಿ ಈ ರೀತಿ ಬಿಗಿಯಾಗಿ ಕಟ್ಟಿಕೊಳ್ಳಬೇಕು. ಎಲ್ಲ ಉಂಡೆಗಳನ್ನು ಈ ರೀತಿಯೇ ಮಾಡಿಕೊಳ್ಳಬೇಕು. ಈ ರೀತಿ ಮಾಡಿಕೊಂಡರೆ ಕಡಲೆಪೂರಿ ಉಂಡೆ ಸವಿಯಲು ಸಿದ್ಧವಾಗುತ್ತೆ. ಈ ರೀತಿಯಾದ ಕಡಲೆಪೂರಿ ಉಂಡೆಯನ್ನು ನೀವು ಕೂಡ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ಹಾಗೆ ಮಾಡುವುದು ಕೂಡ ತುಂಬ ಸುಲಭ. ನಾವು ಮಾಡುವಂಥ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.